ಸಬ್ಸ್ಕ್ರೈಬ್ ಮಾಡಿ ನಮ್ಮ ಹಾಸನ ಟಿವಿ ಯೂಟ್ಯೂಬ್ ಚಾನೆಲ್ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಕ್ಷಣ ಕ್ಷಣದ ಅಪ್ಡೇಟ್ಸ್ ಗಳನ್ನು ಪಡೆದುಕೊಳ್ಳಿ। नमस्कार सुद्दिया सिंहासन नम हासन टीवी स्वागत नानु रक्षा वसंत मुख्यांशगळु हासनद महाराज पार्क होराट नन्न विरोधद राजकीय प्रायोजित शासक प्रीतम चेगौड़ आरोप रष्यद आक्रमण के तुत्तागी उक्रेन सिलुकिरुव जिल्लेय ऐवरु मेडिकल विद्यार्थिगळ कुटुंबदल्ली आतंक शीघ्र तवरूरिगे करेतलु सरकारक्के मनवि। ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ 3 ದಿನಗಳ ಸರ್ಕಾರಿ ನೌಕರರ ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಡಿಸಿ ಚಾಲನೆ। ಹಿಜಾ ವಿಚಾರಕ್ಕೆ ಸಂಬಂಧಿಸಿದಂತೆ ಕೋರ್ಟಿನ ಅಂತಿಮ ತೀರ್ಪು ಬರುವ ತನಕ ಕೆಲವು ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವಂತೆ ಸುನ್ನಿ ಯುವಜನ ಸಂಘ ಸರ್ಕಾರಕ್ಕೆ ಮನವಿ। ಹಾಸನ ಜಿಲ್ಲೆಯ ವಿವಿಧೆಡೆ ಅಕ್ರಮ ಗಾಂಜಾ ಮಾರಾಟ ಮಾಡುತ್ತಿದ್ದ 7 ಮಂದಿಯ ಬಂಧನ। महाराज पार्क होराटवु नन्न विरोधद राजकीय प्रायोजितवागिदे एंदु हासन क्षेत्रद शासक प्रीतम जेगौड हेळिदरु। पत्रिकागोष्ठियल्लि शुक्रवार मातनाडि पार्क केलस नडेयुत्तिदे एंदु इडी हासनद जनतेगे तिळिसुत्तिद्दारे अवरिगे हृदयपूर्वक धन्यवादगळन्नु अर्पिसुत्तेने एंदरु। पार्क उद्घाटनेयादंत वेळे प्रतिभटने माडिदंत एल्ला परिसर स्नेहिगळिगू हागू संघटनेगाररिगू मत्तु विरोध पक्षदवरन्न करेसि अल्लि सन्मान माडुव कार्यक्रमवन्न बीजेपि नगर घटकदिंद हम्मिकोळ्ळलागुवुदु एंदरु। डिसि सभेय नंतर डाक्टर बिआर् अंबेडकर अवर संविधानद मेले नंबिके विश्वास इरुववरु इदक्के बद्धरागिरबेकित्तु आदरू होराट मुंदुवरिसिद्दारे एंदरे अवरिगे कार्यांगद मेले कानूनिन मेले विश्वास इल्ल एंबुदन्न सूचिसुत्तदे एंदरु। ಮೊದಲು ಪಕ್ಷಾತೀತ ಹೋರಾಟ ಎಂದರು ನಂತರ ವಿವಿಧ ರಾಜಕೀಯ ಪಕ್ಷಗಳಿಗೂ ಆಹ್ವಾನ ನೀಡಿ ಬೆಂಬಲ ಕೋರಿದರು ಇದರ ಅರ್ಥ ಏನು ಎಂದು ಕೇಳಿದರು। ನಿಜವಾಗಿ ಪಾರ್ಕ್ನಲ್ಲಿ ವಾಯುವಿಹಾರ ಮಾಡುವವರು ವಿರೋಧ ಮಾಡುತ್ತಿಲ್ಲ ಇವರು ಸಣ್ಣ ವಯಸ್ಸಿನಲ್ಲಿ ಪಾರ್ಕ್ಗೆ ಬಂದಿದ್ದವರು ದಿನ ಪಾರ್ಕ್ಗೆ ಹೋಗುವವರು ವಿರೋಧಿಸುತ್ತಿಲ್ಲ ಎಂದರು। ಹೋರಾಟಗಾರರಿಗೆ ನಿಜವಾದ ಬದ್ಧತೆ ಇದ್ದರೆ ನಗರ ವ್ಯಾಪ್ತಿಯ ಎಲ್ಲಾ ಪಾರ್ಕ್ ಉಳಿಸಲು ಹೋರಾಟ ಮಾಡಲಿ ರಾಜಕಾಲುವೆ ಒತ್ತುವರಿ ಮಾಡಿ ಕಲ್ಯಾಣ ಮಂಟಪ ಕಟ್ಟಿರುವವರ ವಿರುದ್ಧ ಪ್ರತಿಭಟನೆ ಮಾಡಲಿ ಎಂದು ಸವಾಲು ಹಾಕಿದರು। ಅಭಿವೃದ್ಧಿ ಪೂರಕವಾಗಿರಬೇಕು ವೈಯಕ್ತಿಕ ಪ್ರತಿಷ್ಠೆ ಅಥವಾ ಯಾರದೋ ಒಬ್ಬರದು ಪ್ರಾಯೋಜಿತ ಸ್ಟ್ರೈಕ್ ಆಗಬಾರದು ಪ್ರೀತಂ ಗೌಡರು ವಿರೋಧಿಗಳ ಪ್ರಾಯೋಜಿತವಾಗಿ ನಡೆಯತರ ಸ್ಟ್ರೈಕ್ ಅಂತ ಸಾರ್ವಜನಿಕವಾಗಿ ಮಾತಾಡ್ತಾರೆ ಯಾಕೆ ಅಂತ ಹೇಳಿ ಕೇಳಿದ್ರೆ ಯಾರ ಸಂಘಟನೆಗಾರರು ಮಾತಾಡ್ತಾರೆ ಅವರ ಧ್ವನಿ ಮತ್ತೆ ಪ್ರೀತಂ ಗೌಡರು ವಿರೋಧ ಧ್ವನಿ ಒಂದೇ ಇರುತ್ತೆ ಅದರ ಟೋನ್ ಮಾತ್ರ ಚೇಂಜ್ ಇದೆ ಯಾಕಂದ್ರೆ ಅವರು ಹೇಳಿದ್ದನ್ನ ಇವರು ಹೇಳ್ತಾರೆ ಅನ್ನೋದನ್ನ ಸಾರ್ವಜನಿಕರು ಮಾತಾಡ್ತಿದ್ದಾರೆ ಬಟ್ ನಾನು ಒಂದಂತ ಅವತ್ತು ಹೇಳ್ತೀನಿ ಇವತ್ತು ಹೇಳ್ತೀನಿ यार प्रतिभटने हृदयपूर्वक धन्यवाद महाराज पार्क केस नीतिए अडी हासन जनते धन्यवाद कटोद पार्क और अपेक्षे हसवीकरण माँदे रीतिया मर कड़े पार्क उद्घाटने सदर्भली प्रतिभटने परिसर स्नेहिगळिगू परिसर प्रेमिगळिगू संघटनेयवरिगू विरोध पक्षदवरन्नू सेरिदंते करेदि अवरिगे उत्तमवादंत सन्मानवन्न माडबेकु अंत हेळि भारतीय जनता पार्टी हासन नगर घटक तीर्मान माडिदे नन्न तीर्मान अल्ल अध्यक्ष हेळिद्रु अदन्न माडबेकु अंत हेळि नानु सहमतवन्नु व्यक्तपडिसिदे ओंदु यारेनादरू माड्लि पार्क अभिवृद्धि कंटिन्यू यारेनादरू माड्लि इल्ल हंगेल्ल इल्ल इदु प्रजाप्रभुत्व डाक्टर अंबा बाबा साहेब अंबेडकर जी अवरु बरेदिरो कानून एनु हेळुत्ते अदर प्रकार माडबेकु कानून एनु हेळुत्ते एनु अंत कॉन्स्टिट्यूशन अल्लि माडिदारे ओंदु तीर्मान एनु माडुत्तारे आ तीर्मान यारु माडोदु कार्यांग माडुत्ते कार्यांग यार शासकांग को शासन सभे ऐन 5% गिंत मीरदे रीतियल्लि कट्टडवन्न पार्क माडि अंत हेळि। पत्रिकागोष्ठियल्लि नगरसभे अध्यक्ष आर् मोहन नगर अभिवृद्धि प्राधिकारद अध्यक्ष ललाट मूर्ति जिला प्रधान कार्यदर्शी लोहित जंबरडि जिला वक्तार सुरेश कुमार सह वक्तारद वेदावती बीजेपी नगर मंडल अध्यक्ष वेणुगोपाल ग्रामांतर अध्यक्ष रंगनाथ इतररु उपस्थितरिद्दरु। ರಷ್ಯಾದ ಆಕ್ರಮಣಕ್ಕೆ ತುತ್ತಾಗಿ ಉಕ್ರೇನ್ನಲ್ಲಿ ಸಿಲುಕಿರುವ ಜಿಲ್ಲೆಯ 5 ಮೆಡಿಕಲ್ ವಿದ್ಯಾರ್ಥಿಗಳ ಕುಟುಂಬದಲ್ಲಿ ಆತಂಕ ಮನೆ ಮಾಡಿದೆ। ಮೆಡಿಕಲ್ ವಿದ್ಯಾಭ್ಯಾಸಕ್ಕೆಂದು ತೆರಳಿದ ಹಾಸನ ಮೂಲದ ಕೀರ್ತನ ಅರ್ಪಿತಾ ಧನುಜ ಸಂಜನಾ ಮತ್ತು ಹಿಮನ್ ರಾಜ್ ಎಂಬ 5 ವಿದ್ಯಾರ್ಥಿಗಳಲ್ಲಿ ಈಗ ಆತಂಕ ಮನೆ ಮಾಡಿದೆ।
ಇವರೆಲ್ಲ ಕೀವ್ನ ಇಂಟರ್ನ್ಯಾಷನಲ್ ಹುಜಾರ್ಡ್ ಯೂನಿವರ್ಸಿಟಿಯಲ್ಲಿ ವೈದ್ಯಕೀಯ ಪದವಿ ವ್ಯಾಸಂಗ ಮಾಡುತ್ತಿದ್ದಾರೆ. ಇವರಲ್ಲಿ ಕೀರ್ತನ ಯುಸಿ ಮೂರನೇ ವರ್ಷದ ಮೆಡಿಕಲ್ ಓದುತ್ತಿದ್ದರೆ ಉಳಿದವರು ಮೊದಲ ವರ್ಷದ ಸ್ಟೂಡೆಂಟ್ಸ್ ಆಗಿದ್ದಾರೆ. ಕೀರ್ತನ ತಂದೆ ಚಿನ್ನಪ್ಪ ಗೌಡ ಮಗಳೊಂದಿಗೆ ನಿತ್ಯವೂ ಮಾತನಾಡಿ ಅವರೆಲ್ಲ ಸುರಕ್ಷಿತವಾಗಿದ್ದೇವೆ ಎಂದು ತಿಳಿಸಿದ್ದಾರೆ. ಉಕ್ರೇನ್ನಲ್ಲಿರುವ ಜಿಲ್ಲೆಯ ಐವರು ವಿದ್ಯಾರ್ಥಿಗಳನ್ನು ಹಾಗೂ ಇತರರನ್ನ ಶೀಘ್ರ ತವರೂರಿಗೆ ಕರೆಸಿಕೊಳ್ಳುವಂತೆ ಕುಟುಂಬಗಳು ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಎರಡು ಮೂರು ದಿನಗಳ ಕಾಲ ತಮ್ಮ ಸರ್ಕಾರಿ ಕೆಲಸವನ್ನ ಬದಿಗೊತ್ತಿ ಪೂರ್ಣ ಪ್ರಮಾಣದಲ್ಲಿ ಕ್ರೀಡೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಸಂತೋಷದಿಂದಿರಿ ಎಂದು ಜಿಲ್ಲಾಧಿಕಾರಿ ಆರ್ ಗಿರೀಶ್ ಅವರು ಸಲಹೆಯೊಂದಿಗೆ ಕ್ರೀಡಾಪಟುಗಳಿಗೆ ಉತ್ಸಾಹ ತುಂಬಿದರು. ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳ ಉದ್ಘಾಟನೆ ಸಮಾರಂಭವನ್ನು ಉದ್ಘಾಟಿಸಿ ನಂತರ ಮಾತನಾಡಿದ ಅವರು, ಕೊರೋನಾ ಎಂಬ ಕರಿಛಾಯೆಯಿಂದ ಈಗ ತಾನೇ ಹೊರಗೆ ಬರುತ್ತಿದ್ದು ಸರ್ಕಾರಿ ನೌಕರರ ಸಂಘದಿಂದ ಕ್ರೀಡಾಕೂಟವನ್ನು ಆಯೋಜಿಸಲಾಗಿದೆ. ಜಿಲ್ಲೆಯ ಎಲ್ಲ ಸರ್ಕಾರಿ ನೌಕರರು ತಮ್ಮ ಕೆಲಸದ ಒತ್ತಡಗಳನ್ನು ಬದಿಗೊತ್ತಿ ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿದ್ದಾರೆ ಎಂದರು. ವರ್ಷ ಕರೋನಾದ ಕರಿಛಾಯೆಯಿಂದ ಈಗ ನಾವು ಹೊರಗಡೆ ಬರ್ತಾ ಇದ್ದೀವಿ. ಇಂಥ ಸನ್ನಿವೇಶದಲ್ಲಿ ಈ ಒಂದು ಕ್ರೀಡಾಕೂಟವನ್ನು ನಾವು ಸೂಕ್ತ ಸುರಕ್ಷತಾ ಕ್ರಮಗಳೊಂದಿಗೆ ಆಯೋಜಿಸಿದ್ದೀವಿ. ಈ ಒಂದು ಕಾರ್ಯಕ್ರಮ ಒಂದು ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನಡೆಯಬೇಕು. ಎಲ್ಲ ಇಲಾಖೆಗಳ ನೌಕರರು ತಮ್ಮ ಕೆಲಸದ ಒತ್ತಡಗಳನ್ನು ಬದಿಗಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೆ ನಾನು ಶುಭಾಶಯಗಳನ್ನು ಕೋರ್ತೇನೆ. ಬಹಳಷ್ಟು ಸಂದರ್ಭದಲ್ಲಿ ನಮಗೆ ಕೆಲಸದ ಒತ್ತಡದಲ್ಲಿ ನಮ್ಮ ಆರೋಗ್ಯದ ಬಗ್ಗೆ, ದೈಹಿಕ ಚಟುವಟಿಕೆಗಳ ಬಗ್ಗೆ, ಕ್ರೀಡೆಗಳ ಬಗ್ಗೆ ಗಮನ ಕೊಡೋದು ಸಾಧ್ಯವಾಗದೇ ಹೋಗ್ತದೆ. ಈ ಒಂದು ಕಾರ್ಯಕ್ರಮ ಈ ಒಂದು ಇಂತಹ ಚಟುವಟಿಕೆಗಳಿಗೆ ಗಮನ ಕೊಡೋಕ್ಕೆ ಒಂದು ಸಹಕಾರಿ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ಕ್ಷೇತ್ರದ ಶಾಸಕ ಪ್ರೀತಂ ಜೇಗೌಡ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಾ, ದೈಹಿಕವಾಗಿ ಸದೃಢವಾಗಿದ್ದರೆ ಮಾತ್ರ ಮಾನಸಿಕವಾಗಿ ಉತ್ತಮವಾಗಿರಲು ಸಾಧ್ಯ. ಜೊತೆಗೆ ತಮ್ಮ ತಮ್ಮ ಕರ್ತವ್ಯವನ್ನ ನಿಯಮಿತವಾದ ರೀತಿಯಲ್ಲಿ ನಿರ್ವಹಿಸಲು ಹಾಗೂ ಕುಟುಂಬ ನಿರ್ವಹಣೆ ಸಾಧ್ಯ ಎಂದರು. ಜಿಲ್ಲೆಯಲ್ಲಿ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂತ ಕೆಲಸವನ್ನು ಮಾಡ್ತೀವಿ ಅನ್ನೋ ವಿಚಾರವನ್ನು ನಿಮಗೆ ತಿಳಿಸ್ತಾ, ಹೆಚ್ಚು ಬಿಸಿಲಿದೆ, ಹಾಗಾಗಿ ಎಲ್ಲರಿಗೂ ನಾನು ಮನವಿಯನ್ನು ಮಾಡ್ತೀನಿ. ಸೋಮವಾರ ಮತ್ತೆ ನೀವೆಲ್ಲ ಹೋಗಿ ಕೆಲಸ ಮಾಡಬೇಕು, ಇಲ್ಲ ರಜಾ ಹಾಕ್ಬಿಡ್ತೀರಿ. ಹೆಚ್ಚಿನ ನೀರನ್ನು ಕುಡೀರಿ, ಹೈಡ್ರೇಟ್ ಆಗಿರಿ ಅಂತೇಳಿ ಹೇಳಿ ಮನವಿಯನ್ನು ಮಾಡ್ತಾ, ನನ್ನ ಈ ದಿನ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿ ಮಾತನಾಡಲಿಕ್ಕೆ ಅನುವು ಮಾಡಿಕೊಟ್ಟ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಆರ್ ಶ್ರೀನಿವಾಸ್ ಗೌಡ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಂಡಿ ಕಾಂತರಾಜು, ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಇ ಕೃಷ್ಣೇಗೌಡ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ನಾಯಕರಹಳ್ಳಿ ಮಂಜೇಗೌಡ, ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ಸಿಕೆ ಹರೀಶ್ ಇನ್ನೂ ಮುಂತಾದವರು ಪಾಲ್ಗೊಂಡಿದ್ದರು. ಕಾಲೇಜು ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಕಂಟಕವಾಗಿರುವ ಹಿಜಾಬ್ ವಿಚಾರಕ್ಕೆ ಸಂಬಂಧಿಸಿದಂತೆ ಕೋರ್ಟಿನ ಅಂತಿಮ ತೀರ್ಪು ಬರುವ ತನಕ ಕೆಲವು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಸುನ್ನಿ ಯುವಜನ ಸಂಘ ಸರ್ಕಾರಕ್ಕೆ ಮನವಿ ಮಾಡಿದೆ. ಜಿಲ್ಲಾಧಿಕಾರಿ ಗಿರೀಶ್ ಅವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ನೀಡಿದರು. ಮುಸ್ಲಿಂ ವಿದ್ಯಾರ್ಥಿನಿಯರು ತಮ್ಮ ಸಾಂವಿಧಾನಿಕ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಸ್ವಾಭಿಮಾನಕ್ಕೆ ಅನುಗುಣವಾಗಿ ಶಿರವಸ್ತ್ರವನ್ನ ಬಳಸುತ್ತಿದ್ದು, ಸಮವಸ್ತ್ರ ಧಕ್ಕೆಯಾಗದಂತೆ ಇದನ್ನು ಬಳಸಲು ಎಲ್ಲ ವಿದ್ಯಾಭ್ಯಾಸ ಸಂಸ್ಥೆಗಳಲ್ಲೂ ಅವಕಾಶ ನೀಡಬೇಕು. ಈಗಾಗಲೇ ಸಮವಸ್ತ್ರ ಸಂಹಿತೆ ಜಾರಿಯಲ್ಲಿರುವ ಮತ್ತು ಹಿಜಾಬ್ ವಿವಾದಕ್ಕೆ ತುತ್ತಾಗಿರುವ ಸಂಸ್ಥೆಗಳಿಗೆ ಮಾತ್ರ ಅನ್ವಯವಾಗುವಂತೆ ಹೈಕೋರ್ಟ್ ಮಧ್ಯಂತರ ತೀರ್ಪನ್ನು ನೀಡಿದ್ದು, ಆದರೂ ಇದಕ್ಕೆ ವಿರುದ್ಧವಾಗಿ ಇತರ ಕಾಲೇಜುಗಳಲ್ಲೂ ಶಿರವಸ್ತ್ರ ತೆಗೆಯುವಂತೆ ಬಲವಂತ ಪಡಿಸಲಾಗುತ್ತಿದೆ. ಇಂತಹ ಸಂಸ್ಥೆಗಳ ಮುಖ್ಯಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದರು. ರಾಜಕೀಯ ಪಕ್ಷಗಳು ಹಾಗೂ ಸಂಘಟನೆಗಳು ವಿದ್ಯಾರ್ಥಿಗಳನ್ನು ತಮ್ಮ ಪಕ್ಷದ ಪ್ರಚಾರಕ್ಕಾಗಿ ಬಳಸುವುದರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಸಮವಸ್ತ್ರದ ನೆಪದಲ್ಲಿ ವಿದ್ಯಾರ್ಥಿಗಳನ್ನು ತರಗತಿಯಿಂದ ಹೊರಹೋಗುವಂತೆ ಮಾಡುವ ಬದಲು ಸಮವಸ್ತ್ರಕ್ಕಿಂತ ಶಿಕ್ಷಣ ಮುಖ್ಯ ಎಂಬುದನ್ನು ಮನಗಂಡು ಪ್ರತಿಯೊಬ್ಬರೂ ಕಲಿಕೆಯತ್ತ ಗಮನ ಹರಿಸುವಂತೆ ಒತ್ತು ನೀಡಬೇಕು. ವಿದ್ಯಾರ್ಥಿಗಳು ವಾರ್ಷಿಕ ಪರೀಕ್ಷೆಗೆ ದಿನಗಣನೆ ಮಾಡುತ್ತಿರುವ ಇಂದಿನ ನಿರ್ಣಾಯಕ ದಿನಗಳಲ್ಲಿ ವಿವಾದಗಳಿಂದ ವಿದ್ಯಾಭ್ಯಾಸ ಮೊಟಕುಗೊಳಿಸದೆ ವಿದ್ಯಾರ್ಥಿಗಳು ವಿದ್ಯೆ ಕಲಿಯಲು ಅವಕಾಶ ನೀಡುವ ಕಡೆಗೆ ಗಮನ ಹರಿಸುವಂತೆ ಮನವಿ ಮಾಡಿಕೊಳ್ಳುತ್ತಿದ್ದೇವೆ ಎಂದು ಸಂಘದ ಪ್ರಮುಖರು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಘದ ಮುಖಂಡರಾದ ಸೈಯದ್ ಶಾಫಿ ತಂಜಳ್, ಆನೆಮಹಲ್ ಹಸೈನಾರ್ ಹಾಗೂ ಎಕೆ ಹಸೈನಾರ್ ಮುಂತಾದವರು ಹಾಜರಿದ್ದರು. ಹಾಸನ ಜಿಲ್ಲೆಯ ವಿವಿಧೆಡೆ ಅಕ್ರಮವಾಗಿ ಗಾಂಜಾ ಮಾರಾಟ ಮಾಡುತ್ತಿದ್ದ 7 ಮಂದಿಯನ್ನ ಪೊಲೀಸರು ಬಂಧಿಸಿದ್ದಾರೆ.
ಹೊಳೆ ನರಸೀಪುರದ ವಿದ್ಯಾನಿಕೇತನ ಶಾಲೆ ಹತ್ತಿರ ಗಾಂಜಾ ಮಾರುತ್ತಿದ್ದ ಪಟ್ಟಣದ ಶಹಬಾಸ್, ಮೋಹಿಯುದ್ದೀನ್, ಸುಹೀಲ್ ಪಾಷಾ, ತನೀರ್ ಅಹಮದ್ ಮತ್ತು ಅಮಿತ್ ಸಿಕ್ಕಿಬಿದ್ದಿದ್ದಾರೆ. ಇವರಿಂದ 2000 ಬೆಲೆಯ 200 ಗ್ರಾಂ ಗಾಂಜಾ ವಶಪಡಿಸಿಕೊಳ್ಳಲಾಗಿದೆ. ಮತ್ತೊಂದು ಪ್ರಕರಣದಲ್ಲಿ ಅರಸೀಕೆರೆ ಎಪಿಎಂಸಿ ಗೇಟ್ ಒಳಭಾಗದಲ್ಲಿ ಗಾಂಜಾ ಮಾರಾಟ ಮಾಡುತ್ತಿದ್ದ ಗಣೇಶ್ ಮತ್ತು ಸಾಗರ್ ಎಂಬುವರನ್ನ ಬಂಧಿಸಿ 12,000 ಮೌಲ್ಯದ 250 ಗ್ರಾಂ ಗಾಂಜಾವನ್ನು ವಶಕ್ಕೆ ಪಡೆಯಲಾಗಿದೆ. ಒಟ್ಟಾರೆ 7 ಜನರನ್ನು ಬಂಧಿಸಿ 14,000 ಬೆಲೆಯ 450 ಗ್ರಾಂ ಮಾದಕ ವಸ್ತು ಪತ್ತೆಯಾಗಿದೆ. ನಿನ್ನೆ ಮಧ್ಯಾಹ್ನ ಹೊಳೆ ನರಸೀಪುರದ ಮಲ್ಲಪ್ಪನಹಳ್ಳಿ ರಸ್ತೆಯಲ್ಲಿರುವ ವಿದ್ಯಾನಿಕೇತನ ಶಾಲೆಯಿಂದ ಸ್ವಲ್ಪ ಮುಂದೆ ಗಾಂಜಾ ಮಾರಾಟ ಮಾಡುತ್ತಿದ್ದಾರೆಂಬ ಮಾಹಿತಿ ಆಧರಿಸಿ ನಗರ ಠಾಣೆ ಪಿಎಸ್ಐ ಅರುಣ್ ಹಾಗೂ ಸಿಬ್ಬಂದಿ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾದರು. ಹಾಸನ ನಗರದ ಎಪಿಎಂಸಿ ಮಾರ್ಕೆಟ್ನ ಗೇಟ್ ಒಳಭಾಗದ ಹತ್ತಿರ ಗಾಂಜಾ ಮಾರಾಟ ಮಾಡುತ್ತಿದ್ದವರನ್ನ ಬಂಧಿಸಿದ್ದಾರೆ. ಎರಡು ಪ್ರಕರಣ ದಾಖಲಿಸಿ ತನಿಖೆ ಕೈಗೊಳ್ಳಲಾಗಿದೆ. ಚನ್ನರಾಯಪಟ್ಟಣದ ಜ್ಞಾನಸಾಗರ ಇಂಟರ್ನ್ಯಾಷನಲ್ ಪಬ್ಲಿಕ್ ಶಾಲೆಯಲ್ಲಿ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ ಸಂಸ್ಥಾಪಕರಾದ ಬೇಡನ್ ಪೋವೆಲ್ ದಿನದ ಅಂಗವಾಗಿ ಬನ್ನಿಸ್ ಘಟಕವನ್ನು ಆರಂಭಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಾಸಕ ಸಿಎನ್ ಬಾಲಕೃಷ್ಣ ನೆರವೇರಿಸಿ ಮಾತನಾಡಿ, ರಾಜ್ಯದಲ್ಲಿ ಸ್ಕೌಟ್ಸ್ ಮತ್ತು ಗೈಡ್ಸ್ ಉತ್ತಮ ಕೆಲಸವನ್ನು ಮಾಡುತ್ತಾ ಸೇವಾ ಮನೋಭಾವವನ್ನು ಇಟ್ಟುಕೊಂಡಿದ್ದು ವಿಶ್ವದಲ್ಲೇ ಯುವ ಸಮುದಾಯವನ್ನು ಹೊಂದಿರುವ ದೇಶ ಭಾರತ. ಆದ್ದರಿಂದ ಯುವಕರಿಗೆ ಹಾಗೂ ಮಕ್ಕಳಿಗೆ ಹೆಚ್ಚು ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡಬೇಕು ಎಂದರು. ನಾಗೇಶ್ ಎಜುಕೇಶನ್ ಟ್ರಸ್ಟ್ ಅಧ್ಯಕ್ಷ ಡಾಕ್ಟರ್ ನಾಗೇಶ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ತರುವಾಯ ಇಂಥ ವಿಶೇಷವಾದಂಥ ಕಾರ್ಯಕ್ರಮ ಜ್ಞಾನಸಾಗರ ಇಂಟರ್ನ್ಯಾಷನಲ್ ಸ್ಕೂಲ್ನ ಒಂದು ವಾತಾವರಣದಲ್ಲಿ ಆಯೋಜನೆಗೊಂಡಿರುವಂಥದ್ದು ತುಂಬ ಸಂತೋಷವನ್ನು ತಂದಿದೆ ಅಂತಕ್ಕಂಥ ಮಾತನ್ನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೆ. ವಜಾ ಇವತ್ತು ಸ್ಕೌಟ್ ಅಂಡ್ ಗೈಡ್ಸ್ನ ಪ್ರಥಮ ಹಂತದಲ್ಲೇ ನಮ್ಮ ಎಲ್ ಕೆ ಜಿ ಯು ಕೆ ಜಿಯವರಿಗೆ ಇವತ್ತು ವಿಶೇಷವಾಗಿ ಈ ಒಂದು ಸಂಸ್ಥೆ ಪ್ರಥಮ ಹಂತದಲ್ಲಿ ಅವಕಾಶ ಮಾಡಿಕೊಟ್ಟಿರುವಂಥದ್ದು ಸ್ವಾಗತಾರ್ಹವಾದಂಥ ವಿಚಾರ ಅಂತಕ್ಕಂಥ ಮಾತನ್ನು ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಜೆ ಸೋಮನಾಥ್, ಭಾರತ ಸ್ಕೌಟ್ ಮತ್ತು ಗೈಡ್ಸ್ನ ಡಾಕ್ಟರ್ ವೈಎಸ್ ವೀರಭದ್ರಪ್ಪ, ಸುರೇಶ್ ಗುರೂಜಿ, ಕೆ ಭರತ್, ಶಾಲೆಯ ಕಾರ್ಯದರ್ಶಿ ಡಾಕ್ಟರ್ ಭಾರತಿ ನಾಗೇಶ್, ಶೈಕ್ಷಣಿಕ ಅಧಿಕಾರಿ ಡಾಕ್ಟರ್ ಸುಜಾ ಫಿಲಿಪ್ ಮತ್ತಿತರರು ಹಾಜರಿದ್ದರು. ಬೇಲೂರು ಪುರಸಭಾ ಆವರಣದಲ್ಲಿ ಬಜೆಟ್ ಪೂರ್ವಭಾವಿ ಸಾರ್ವಜನಿಕ ಸಭೆ ನಡೆಯಿತು. ಇದೊಂದು ಟೈಂ ಪಾಸ್ ಸಭೆ ಎಂದು ಪುರಸಭೆಯ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ಬೇಲೂರು ಪುರಸಭಾ ಆವರಣದಲ್ಲಿ ನಡೆದ ಪ್ರಸಕ್ತ ಸಾಲಿನ ಆಯವ್ಯಯ ತಯಾರಿ ಮೊದಲ ಸುತ್ತಿನ ಪೂರ್ವಭಾವಿ ಸಭೆಯನ್ನು ಪುರಸಭಾಧ್ಯಕ್ಷ ಸಿಎನ್ ದಾನಿ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಬೇಲೂರು ಪುರಸಭೆಯಿಂದ ನಡೆದ ಬಜೆಟ್ ತಯಾರಿ ಪೂರ್ವಭಾವಿ ಸಭೆಯಲ್ಲಿ ಪುರಸಭಾ ಸದಸ್ಯರು ಮತ್ತು ಕೆಲ ಸಂಘಟನೆ ಮುಖಂಡರನ್ನ ಹೊರತುಪಡಿಸಿ ಸಾರ್ವಜನಿಕರು ಇಲ್ಲದೆ ಸಭೆಯ ಕುರ್ಚಿಗಳು ಖಾಲಿಯಾಗಿದ್ದವು. ಪ್ರತಿ ವರ್ಷ ನೆಪ ಮಾತ್ರಕ್ಕೆ ಪುರಸಭೆ ಸಾರ್ವಜನಿಕರಿಂದ ಸಮಸ್ಯೆಗಳನ್ನು ಕೇಳುತ್ತಾರೆ. ಆದರೆ ಬಜೆಟ್ ಮಾತ್ರ ಇಲ್ಲಿನ ಅಧ್ಯಕ್ಷರು ಮತ್ತು ಸದಸ್ಯರು ಹೇಳಿದಂತೆ ತಯಾರು ಮಾಡುತ್ತಾರೆ. ಈ ಪುರುಷಾರ್ಥಕ್ಕೆ ನಾವುಗಳು ಕೆಲಸವಿಲ್ಲದೆ ಹೋಗಬೇಕು ಎಂದು ಇಲ್ಲಿನ ಹಲವು ಸಾರ್ವಜನಿಕರು ಪುರಸಭೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಬಿಎಲ್ ರಾಜೇಗೌಡ, ಕರವೇ ಅಧ್ಯಕ್ಷ ಚಂದ್ರಶೇಖರ್, ಜಯ ಕರ್ನಾಟಕ ಸಂಘಟನೆ ಅಧ್ಯಕ್ಷ ರಾಜಣ್ಣ ಸಭೆಯಲ್ಲಿ ಅಭಿಪ್ರಾಯ ತಿಳಿಸಿದರು. ನಿಗದಿತ ಅವಧಿಗೆ ಆರಂಭವಾದ ಸಭೆಗೆ ಕೆಲ ಸಂಘ ಸಂಸ್ಥೆ ಮತ್ತು ಕನ್ನಡಪರ ಸಂಘಟನೆಗಳ ಮುಖಂಡರ ಹೊರತುಪಡಿಸಿ ಸಾರ್ವಜನಿಕರು ಸಭೆಯಲ್ಲಿ ಕಾಣಿಸಲಿಲ್ಲ. ಪುರಸಭಾಧ್ಯಕ್ಷ ಸಿಎನ್ ದಾನಿ ಮಾತನಾಡಿ, ಪುರಸಭೆ ಬಜೆಟ್ ತಯಾರಿ ಮೊದಲ ಸುತ್ತಿನ ಸಭೆಯಲ್ಲಿ ಸಾರ್ವಜನಿಕರು ಹತ್ತಾರು ಸಮಸ್ಯೆಗಳ ಬಗ್ಗೆ ಸುದೀರ್ಘ ಚರ್ಚೆ ನಡೆಸಿದ್ದಾರೆ. ಎಲ್ಲ ವಿಚಾರಗಳನ್ನು ಪರಿಗಣಿಸಿ ಬಜೆಟ್ ತಯಾರಿಸಲಾಗುತ್ತದೆ ಎಂದರು. ಹೂವು ಮತ್ತು ಹಣ್ಣಿನ ಮಾರುಕಟ್ಟೆಯವರಿಗೆ ಟಾರ್ಪಲ್ ಬಿಚ್ಚಿದ್ದೀರಿ, ಅವ್ರಿಗೇನಾದರೂ ಒಂದು ಪರ್ಮನೆಂಟು ಅವಕಾಶ ಮಾಡಿಕೊಡಿ ಅಂತ ಹೇಳಿ ಕೇಳಿದ್ದಾರೆ. ಅದು ಕೂಡ ನನ್ನ ಮಾತು ಸಂದರ್ಭದಲ್ಲಿ ಹೇಳಿದ್ದೀನಿ, ಅದನ್ನು ಸದ್ಯದಲ್ಲಿ ಅದು ನೆರವೇರುತ್ತೆ. ನಮ್ಮ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಚಂದ್ರಶೇಖರ್ ಅವರ ಸಲಹೆ 23 ವಾರ್ಡ್ಗಳಲ್ಲಿ ಪಾರ್ಕ್ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿದ್ದಾರೆ ಮೊದಲನೇ ವಿಚಾರ. ಈ ಸಂದರ್ಭದಲ್ಲಿ ಮುಖ್ಯಾಧಿಕಾರಿ ಸುಜಯ್ ಕುಮಾರ್, ಉಪಾಧ್ಯಕ್ಷೆ ರತ್ನಮ್ಮ, ಸದಸ್ಯರಾದ ಜಿ ಶಾಂತಕುಮಾರ್, ಜಗದೀಶ್, ಶ್ರೀನಿವಾಸ್ ಸೇರಿದಂತೆ ಇನ್ನೂ ಮುಂತಾದವರು ಹಾಜರಿದ್ದರು. ಬೇಲೂರು ಪಟ್ಟಣದ ಬಿಕ್ಕೋಡು ರಸ್ತೆಯಲ್ಲಿರುವ ಶ್ರೀ ಮೆಣಸಿನಮ್ಮ ದೇವತೆಯ ಪೂಜಾ ಮಹೋತ್ಸವವನ್ನು ನೂರಾರು ಭಕ್ತರ ಸಮ್ಮುಖದಲ್ಲಿ ನೆರವೇರಿಸಲಾಯಿತು. ದೇವಿಗೆ ಗಣಪತಿ ಹೋಮ, ದುರ್ಗಾ ಹೋಮ, ಪೂರ್ಣಾಹುತಿ ಮತ್ತು ಮಹಿಳೆಯರು ಹಾಗೂ ಮಕ್ಕಳು ಗಂಗೆ ಕಳಸ ಹೊತ್ತು ಮಂಗಳವಾದ್ಯದೊಂದಿಗೆ ವಿಷ್ಣು ಸಮುದ್ರದಿಂದ ನಡೆಮಡಿಯೊಂದಿಗೆ ದೇವಾಲಯಕ್ಕೆ ತರಲಾಯಿತು. ಕಳಸ ಉತ್ಸವ ಮೆರವಣಿಗೆಯ ನಂತರ ಮಹಾಮಂಗಳಾರತಿ ಹಾಗೂ ಮಧ್ಯಾಹ್ನ ಅನ್ನಸಂತರ್ಪಣೆ ಕಾರ್ಯಕ್ರಮ ನೆರವೇರಿಸಲಾಯಿತು.
ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯ ಹಾಗೂ ಎಪಿಎಂಸಿ ನಿರ್ದೇಶಕ ಬಿಸಿ ಜಗದೀಶ್, ಪುರಸಭೆ ಮಾಜಿ ಅಧ್ಯಕ್ಷ ಎಚ್ಎಂ ದಯಾನಂದ್, ದೇವಾಲಯ ಅರ್ಚಕ ಮಲ್ಲೇಶ್, ಬೇಕರಿ ಮಂಜು ಹಾಗೂ ದೇವಾಲಯದ ಆಡಳಿತ ಮಂಡಳಿ ಸದಸ್ಯರು ಭಕ್ತಾದಿಗಳು ಹಾಜರಿದ್ದರು. ಗೌರಿಕೊಪ್ಪಲಿನಲ್ಲಿರುವ ಹನುಮಮ್ಮ ಚಲವಯ್ಯ ಸಮುದಾಯ ಭವನದಲ್ಲಿ ಜೀವನದ ಸವಾಲುಗಳನ್ನು ಎದುರಿಸುವ ವಿಚಾರಗಳ ಬಗ್ಗೆ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿದೆ ಎಂದು ಕಾಲೇಜಿನ ಪ್ರಾಂಶುಪಾಲರಾದ ಎಂಬಿ ಪ್ರಜ್ವಲ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿ ಮೈಲ್ಸ್ಟೋನ್ ವಿದ್ಯಾಸಂಸ್ಥೆ ಮತ್ತು ಶ್ರೀ ಅರಬಿಂದೋ ಮಹೇಶ್ ಪಿಯು ಕಾಲೇಜ್ ಹಾಸನ ಇವರ ಆಶ್ರಯದಲ್ಲಿ ಫೆಬ್ರವರಿ 27ರಂದು ಬೆಳಗ್ಗೆ 10:30ಕ್ಕೆ ಕಾರ್ಯಾಗಾರ ನಡೆಯಲಿದೆ ಎಂದರು. ನಮ್ಮ ಕಾಲೇಜಿನ ವತಿಯಿಂದ ನಾವೊಂದು ಹಾಸನದಲ್ಲಿ ಮೋಟಿವೇಶನ್ ಕಾರ್ಯಕ್ರಮನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಸೊ ಹನುಮಮ್ಮ ಚಲವಯ್ಯ ಕಲ್ಯಾಣ ಮಂಟಪದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಮುಖ್ಯ ಅತಿಥಿಗಳಾಗಿ ಶ್ರೀ ಅರ್ಜುನ್ ದೇವಯ್ಯ, ಇಂಟರ್ನ್ಯಾಷನಲ್ ಅಥ್ಲೆಟಿಕ್ ಮತ್ತು ಅಭಿಮಾನ್ಯು ಅಕಾಡೆಮಿಯ ಸಿಇಒ ಕೂಡ ಬರ್ತಾ ಇದ್ದಾರೆ. ಅವರು ಮಕ್ಕಳನ್ನ ಉದ್ದೇಶಿಸಿ ಅವರಿಗೆ ಲೈಫಲ್ಲಿರುವಂಥ ಚಾಲೆಂಜಸ್ ಮತ್ತು ಅದಕ್ಕೆ ಎಜುಕೇಷನ್ ಯಾವ ರೀತಿ ಸಹಾಯ ಮಾಡುತ್ತೆ ಇದ್ರ ಬಗ್ಗೆ ಅವರು ಮಕ್ಕಳಿಗೆ ಮೋಟಿವೇಶನ್ ಕಾರ್ಯಕ್ರಮನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ 8th ಸ್ಟ್ಯಾಂಡರ್ಡಿಂದ ಡಿಗ್ರಿ ಓದ್ತಾ ಇರುವಂಥ ಅಷ್ಟೂ ಜನ ಮಕ್ಕಳು ಅವ್ರ ತಂದೆ ತಾಯಿ ಜೊತೆಗೆ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ನಾವು ಕೇಳ್ಕೊಂತೀವಿ. ಅವರಿಗೆ ಸ್ವಾಗತವನ್ನು ಬಯಸ್ತೀವಿ. ಪತ್ರಿಕಾಗೋಷ್ಠಿಯಲ್ಲಿ ಮೈಲ್ಸ್ಟೋನ್ ವಿದ್ಯಾಸಂಸ್ಥೆ ಮತ್ತು ಶ್ರೀ ಅರಬಿಂದೋ ಮಹೇಶ್ ಪಿಯು ಕಾಲೇಜಿನ ಪ್ರಾಧ್ಯಾಪಕರಾದ ಚರಣ್, ಇತರರು ಉಪಸ್ಥಿತರಿದ್ದರು. ಇಂದು ಸಕಲೇಶ್ಪುರ ಪಟ್ಟಣದಲ್ಲಿ ಭೀಮ್ ಆರ್ಮಿ ಸಕಲೇಶ್ಪುರ ವತಿಯಿಂದ ನಟ ಮತ್ತು ಸಾಮಾಜಿಕ ಹೋರಾಟಗಾರ ಚೇತನ್ ಅವರನ್ನ ಬಂಧಿಸಿರುವುದನ್ನು ವಿರೋಧಿಸಿ ಮತ್ತು ರಾಷ್ಟ್ರಧ್ವಜಕ್ಕೆ ಅವಮಾನಿಸಿದ ಕೆಎಸ್ ಈಶ್ವರಪ್ಪ ಅವರನ್ನ ವಜಾಗೊಳಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಲಾಯಿತು. ಬಿಎಂ ರಸ್ತೆಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಉಪವಿಭಾಗಾಧಿಕಾರಿಗಳ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಭೀಮ್ ಆರ್ಮಿಯ ಜಿಲ್ಲಾ ಸಂಚಾಲಕರಾದ ಸ್ಪಂದನ್ ವರ್ಣಾರವರು ನಟ ಚೇತನ್ ರವರನ್ನ ಸುಮೋಟೋ ಕೇಸ್ನಲ್ಲಿ ಬಂಧಿಸಿ ಕರ್ತವ್ಯನಿಷ್ಠೆ ತಾಕತ್ತು ತೋರಿಸಿರುವ ಪೊಲೀಸ್ ಇಲಾಖೆ, ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ ನ್ಯಾಯಾಧೀಶ ಮಲ್ಲಿಕಾರ್ಜುನ್ ಗೌಡ, ರಾಷ್ಟ್ರೀಯ ಧ್ವಜಕ್ಕೆ ಅವಮಾನಿಸಿದ ಕೆಎಸ್ ಈಶ್ವರಪ್ಪ, ಕೋಮು ಪ್ರಚೋದನಾಕಾರಿ ಹೇಳಿಕೆ ನೀಡುವ ಧರ್ಮಾಂಧರು, ಇಂತಹವರ ವಿರುದ್ಧ ಸುಮೋಟೋ ಕೇಸು ದಾಖಲಿಸಿ ಬಂಧಿಸುವ ತಾಕತ್ತು ಮತ್ತು ಕರ್ತವ್ಯನಿಷ್ಠೆ ಇಲ್ಲವೇ ಎಂದು ಕಿಡಿಕಾರಿದರು. ಇತ್ತೀಚೆಗೆ ಕರ್ನಾಟಕದಲ್ಲಿ ಕೋಮು ಗಲಭೆಗಳು ಜಾಸ್ತಿ ಆಗ್ತಾ ಇದೆ. ಈಗ ನಾವು ಸಾಮಾಜಿಕ ಜಾಲತಾಣದಲ್ಲೆಲ್ಲ ನೋಡಿರ್ಬೋದು, ಕೊಡಿರಿ ಕೊಚ್ಚಿ ಅಂತ ಡೈರೆಕ್ಟ್ ಆಗಿ ಅವರಿಗೆ ಪ್ರಚೋದನೆ ಮಾಡಿ ಹೇಳೋರಿದ್ದಾರೆ. ಹಲವು ಧರ್ಮದ ನಾಯಕರುಗಳೇ ಹೇಳ್ತಾರೆ. ಅವ್ರ ಮೇಲೆ ನೀವು ಯಾವ ರೀತಿ ಸುಮೋಟೋ ಕೇಸ್ ದಾಖಲಿಸಿ ಬಂದಿದ್ದೀರಾ? ಚೇತನ್ ರವರು ಬರೀ ಒಂದು 2015 ತೀರ್ಪನ್ನ ಉಲ್ಲೇಖ ಮಾಡಿ ಟ್ವೀಟ್ ಮಾಡಿದ್ದಾರೆ ಅಷ್ಟೇ. ಅವರೆಲ್ಲೂ ಯಾರನ್ನೂ ಪ್ರಚೋದನಕಾರಿ ಮಾಡಿಲ್ಲ, ನ್ಯಾಯಾಂಗದಿಂದನೇ ಮಾಡಿಲ್ಲ. ಅಂತವರನ್ನ ನೀವು ಬಂಧಿಸ್ತೀರಾ ಅಂದ್ರೆ ಇದು ನ್ಯಾಯಾಂಗ ವ್ಯವಸ್ಥೆ ಒಂದು ರೀತಿ ರಾಜ್ಯ ಸರ್ಕಾರದ ಕೈಗೊಂಬೆ ಆಗಿದೆ ಅಂತ ನಾವು ಭಾವಿಸ್ತಿದ್ವಿ. ಯಾಕಂದ್ರೆ ನೀವು ಬಂಧಿಸಿದ್ದಾರೆ ಮಲ್ಲಿಕಾರ್ಜುನ್ ಗೌಡ ಅಂತ ನ್ಯಾಯಾಧೀಶನ ಬಂಧಿಸಿ ಸಂವಿಧಾನಕ್ಕೆ ಅಪಮಾನ ಮಾಡಿದ್ದಾರೆ. ನಮ್ಮ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಫೋಟೋ ಇದ್ರೆ ಬರಲ್ಲ ಅಂತ ಹೇಳಿ ಅಪಮಾನ ಮಾಡಿದ್ದಾರೆ. ಅವ್ರನ್ನ ಬಂಧಿಸಿ, ನೀವು ಸುಮೋಟೋ ಕೇಸ್ ದಾಖಲಿಸಿ. ಬಂಧಿಸಿದ್ದಾರೆ ಅವ್ರನ್ನ ಬಂಧಿಸಿ, ನಾವು ನಿಮ್ ಜೊತೆ ನಿಲ್ತೀವಿ. ಬಂಧಿಸಿದ್ದಾರೆ ರಾಷ್ಟ್ರಧ್ವಜಕ್ಕೆ ಅಪಮಾನ ಕೆಎಸ್ ಈಶ್ವರಪ್ಪ ಅವ್ರನ್ನ ಬಂಧಿಸಿ. ಅವ್ರನ್ನ ಬಂಧಿಸಕಾಗ್ದಲ್ಲ ನೀವು ನಟ ಚೇತನ್ ರವ್ರನ್ನ ಯಾವ್ದೋ ದುರುದ್ದೇಶ ಇಟ್ಕೊಂಡು, ಅದು ಇತ್ತೀಚೆಗೆ ಬೆಂಗಳೂರಲ್ಲಿ ಬೃಹತ್ ಮಟ್ಟದ ಒಂದು ಹೋರಾಟ ನಡೀತು, ಅದನ್ನ ಹತ್ತಿಕ್ಕೋಕೆ ನೀವು ಚೇತನ್ ರವ್ರನ್ನ ಬಂಧಿಸಿದೀರ ಅಂತ ನಮ್ ಭಾವನೆ. ಇದೇ ಸಂದರ್ಭದಲ್ಲಿ ತಾಲೂಕು ಸಂಚಾಲಕರಾದ ಧರಣಿ, ಪ್ರಸನ್ನ ಕೌಡಳ್ಳಿ, ನಿಂಗರಾಜು, ಧನು ದೋಣಿಗಲ್, ಲಕ್ಷ್ಮಿ, ಚಂದ್ರು, ಸಾಗರ್, ನಂದೀಶ್, ವಿದ್ಯಾರ್ಥಿ ಘಟಕದ ಪ್ರಜ್ವಲ್ ಇನ್ನಿತರರು ಹಾಜರಿದ್ದರು. ಅರಸೀಕೆರೆಯ ಸುಲ್ತಾನುದ್ದೀನ್ ಎಜುಕೇಷನಲ್ ಮತ್ತು ಚಾರಿಟಬಲ್ ಟ್ರಸ್ಟ್ ಹಾಗೂ ರೋಟರಿ ಸಂಸ್ಥೆ ವತಿಯಿಂದ ಮದೀನಾ ಶಾದಿ ಮಹಲ್ನಲ್ಲಿ ಉಚಿತ ನೇತ್ರ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ ನಡೆಯಿತು. ಮುಂಬೈನ ರಜಾ ಅಕಾಡೆಮಿಯ ವ್ಯವಸ್ಥಾಪಕರು, ಧರ್ಮಗುರುಗಳು ಆದ ಸೈಯದ್ ನೂರಿ ಅವರು ಗಿಡಕ್ಕೆ ನೀರು ಹಾಕುವುದರ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸಮಾಜ ಸೇವೆ ಮಾಡುವುದರಿಂದ ಪುಣ್ಯ ದೊರೆಯುತ್ತದೆ, ಆರೋಗ್ಯ ಶಿಬಿರಗಳಿಂದ ಬಡವರಿಗೆ ಸಹಾಯವಾಗುತ್ತದೆ ಎನ್ನುತ್ತಾ ದೇಶದಲ್ಲಿ ಜನರು ಶಾಂತಿ ನೆಮ್ಮದಿಯಿಂದ ಜೀವನ ನಡೆಸುವಂತೆ ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸುನ್ನಿ ಜಾಮಿಯಾ ಮಸೀದಿಯ ಧರ್ಮಗುರುಗಳಾದ ಫಾಹಿಮುದ್ದೀನ್ ಖಾದ್ರಿ, ನಗರಸಭೆ ಮಾಜಿ ಅಧ್ಯಕ್ಷರಾದ ಸಮೀವುಲ್ಲಾ, ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿಯ ಅಧ್ಯಕ್ಷರಾದ ಸೈಯದ್ ರಫೀಕ್, ಕಾರ್ಯದರ್ಶಿಗಳಾದ ರಿಯಾಸ್, ಉದ್ಯಮಿ ಹಾಗೂ ಸಮಾಜ ಸೇವಕರಾದ ಕೆಪಿಎಸ್ ವಿಶ್ವನಾಥ್, ಸರ್ಕಲ್ ಇನ್ಸ್ಪೆಕ್ಟರ್ ಸೋಮೇಗೌಡ, ಕರವೇ ಅಧ್ಯಕ್ಷ ಹೇಮಂತ್ ಕುಮಾರ್, ನಗರಸಭಾ ಮಾಜಿ ಉಪಾಧ್ಯಕ್ಷ ಅಬ್ದುಲ್ ಜಮೀಲ್ ಹಾಗೂ ಮಾಜಿ ಅಧ್ಯಕ್ಷರಾದ ಸೈಯದ್ ಸರ್ದಾರ್, ಟ್ರಸ್ಟ್ನ ಎಲ್ಲ ಸದಸ್ಯರು ಹಾಗೂ ಇನ್ನೂ ಮುಂತಾದವರು ಹಾಜರಿದ್ದರು. ಕಾಂಗ್ರೆಸ್ ಅವಧಿಯಲ್ಲಿ ಪೋಷಿಸಿದ ದೇಶದ್ರೋಹಿ ಸಂಘಟನೆಗಳಿಂದಲೇ ಹಿಂದೂ ಕಾರ್ಯಕರ್ತರ ಹತ್ಯೆ ಮರುಕಳಿಸಿದೆ ಎಂದು ಹಾಸನದ ಶಾಸಕ ಪ್ರೀತಂ ಜೇಗೌಡ ಹೇಳಿದರು.
ಶಿವಮೊಗ್ಗ ಭಾಗದಲ್ಲಿ ಹಿಂದೂ ಕಾರ್ಯಕರ್ತ ಹರ್ಷನ ಹತ್ಯೆ ವಿಚಾರವಾಗಿ ಮಾತನಾಡುತ್ತಾ, ಹತ್ಯೆಯಾದ ಹರ್ಷನ ಕುಟುಂಬಕ್ಕೆ ನೈತಿಕ ಸ್ಥೈರ್ಯ ತುಂಬಿ ಆರೋಪಿಗಳನ್ನು 24 ಗಂಟೆಯ ಒಳಗೆ ಬಂಧಿಸುವಲ್ಲಿ ನಮ್ಮ ಸರ್ಕಾರ ಯಶಸ್ವಿಯಾಗಿದೆ. ಆದರೆ ಈ ವಿಚಾರದಲ್ಲಿ ಕಾಂಗ್ರೆಸ್ ಮನಸ್ಥಿತಿ ಆಘಾತ ಮತ್ತು ಅಪಾಯಕಾರಿ ಎಂದು ಕಳವಳ ವ್ಯಕ್ತಪಡಿಸಿದರು. ಯಾರನ್ನೋ ತುಷ್ಟೀಕರಣ ಮಾಡಲು ಹಿಜಾಬಿವಾದ ಮುಂದಿಟ್ಟು ಸದನವನ್ನು ಹಾಳು ಮಾಡಿದರು. ಆ ಮೂಲಕ ಅಶಾಂತಿ ಭಯದ ವಾತಾವರಣ ಸೃಷ್ಟಿಸುವ ಹಿಡನ ಜಂಡ ಅನುಷ್ಠಾನ ಮಾಡಿದರು. ಇದಕ್ಕೆಲ್ಲ ಕಾಂಗ್ರೆಸ್ ನಡೆಯೇ ಕಾರಣ ಎಂದು ಆರೋಪಿಸಿದರು. ಕಾಂಗ್ರೆಸ್ ಅವಧಿಯಲ್ಲಿ ಘೋಷಿಸಿದ ದೇಶದ್ರೋಹಿ ಸಂಘಟನೆಗಳಿಂದಲೇ ಹಿಂದೂ ಕಾರ್ಯಕರ್ತರ ಹತ್ಯೆ ಮರುಕಳಿಸಿದೆ. ತಮ್ಮ ತಪ್ಪು ಮುಚ್ಚಿಕೊಳ್ಳಲು ಸದನದಲ್ಲಿ ಗಲಾಟೆ ಮಾಡಿದ್ದು ಅವರಿಗೆ ಶೋಭೆ ತರುವುದಿಲ್ಲ. ಡಿಕೆ ಶಿವಕುಮಾರ್ ಅವರ ಗೂಂಡಾವರ್ತನೆ ಬಗ್ಗೆ ಜನರಿಗೆ ಗೊತ್ತಾಗಿದೆ, ಅದನ್ನ ಒಪ್ಪಲಾಗಲ್ಲ ಎಂದರು. ಹರ್ಷನ ಮನೆಗೆ ಹೋಗಲು ಕಾಂಗ್ರೆಸ್ನ ಯಾವ ನಾಯಕನಿಗೂ ಪುರುಸತ್ತು ಇಲ್ಲ, ಕನಿಷ್ಠ ಸಂತಾಪವನ್ನು ಸೂಚಿಸಲಿಲ್ಲ. ಅಲ್ಲಿಗೆ ಕಾಂಗ್ರೆಸ್ನವರ ಹಿಡನ್ ಅಜೆಂಡಾ ಏನು ಎಂಬುದು ಎಲ್ಲರಿಗೂ ಅರ್ಥವಾಗಿದ್ದು ಮುಂದಿನ ದಿನಗಳಲ್ಲಿ ತಕ್ಕ ಉತ್ತರ ಕೊಡಲಿದ್ದಾರೆ ಎಂದು ಎಚ್ಚರಿಸಿದರು. ಹರ್ಷನ ಶವಯಾತ್ರೆಯಲ್ಲಿ ಸಚಿವ ಈಶ್ವರಪ್ಪ ಭಾಗಿಯಾಗಿದ್ದನ್ನು ಸಮರ್ಥಿಸಿಕೊಂಡ ಪ್ರೀತಮ್ ಅವರು, ಸಮಾಜದ ವ್ಯಕ್ತಿಯಾಗಿ ಅವರು ಭಾಗಿಯಾಗಿದ್ದಾರೆ, ಇದನ್ನ ಟೀಕಿಸಿರುವ ಪರಿಷತ್ ವಿಪಕ್ಷ ನಾಯಕ ಹರಿಪ್ರಸಾದ್ ಅವರಿಗೆ ತಲೆ ಕೆಟ್ಟಿದೆ, ಅವರನ್ನ ನಿಮಾನ್ಸ್ಗೆ ಕಳಿಸಿ ಎಂದು ತಿರುಗೇಟು ನೀಡಿದರು. ಮುಂದಿನ ದಿನಗಳಲ್ಲಿ ಕಾನೂನಿಗೆ ಸಂವಿಧಾನಕ್ಕೆ ಗೌರವ ಕೊಡದಿರುವವರ ವಿರುದ್ಧ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಲಿದೆ. ದೇಶದ್ರೋಹಿಗಳ ಸದ್ದು ಅಡಗಿಸುವ ಕ್ರಮ ಆಗಲಿದೆ. ರಾಷ್ಟ್ರೀಯ ತನಿಖಾ ದಳದಿಂದ ತನಿಖೆ ನಡೆಸಿ ಹರ್ಷನ ಹತ್ಯೆ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ ಹಾಡಲಾಗುವುದು. ಮುಂದಿನ ದಿನಗಳಲ್ಲಿ ರಾಜ್ಯವಲ್ಲ ದೇಶದಲ್ಲಿ ಜನರು ಉತ್ತರ ಕೊಡಲಿದ್ದು ಕಾಂಗ್ರೆಸ್ ಸರ್ಕಾರವು ಸಿದ್ಧವಾಗಿರಬೇಕು. ಕಳೆದ ಬಾರಿ ವಿರೋಧ ಪಕ್ಷದ ಸ್ಥಾನವನ್ನ ಕೂಡ ಕಳೆದುಕೊಂಡಿದ್ದು ಇದೇ ರೀತಿ ವರ್ತನೆ ಮುಂದುವರೆದರೆ 550 ಕ್ಷೇತ್ರದಲ್ಲಿ 2 ಅಂಕಿಯೂ ಕೂಡ ದಾಟುವುದಿಲ್ಲ ಎಂದು ವ್ಯಂಗ್ಯವಾಡಿದರು. ಒಂದು ವಿನಂತಿಯನ್ನು ಮಾಡ್ತೀನಿ, ಮಾಧ್ಯಮದ ಮಿತ್ರ ಜೊತೆ ಮಾತಾಡಬೇಕಾದ್ರೆ ಈಶ್ವರಪ್ಪನವರು ಹೇಳಿರುವಂತ ಸ್ಟೇಟ್ಮೆಂಟ್, ಆ ಸ್ಟೇಟ್ಮೆಂಟ್ ಏನು ಅದ್ರ ಬಗ್ಗೆ ನೀವು ಕೂಲಂಕುಷವಾಗಿ ಮಾಡಬೇಕು. ಯಾವ್ದೋ ಒಂದು ಕಂಟೆಂಟ್, ಏನ್ ಕಂಟೆಂಟ್ ಇತ್ತು, ಏನ್ ಡಿಸ್ಕಷನ್ ಅನ್ನೋದನ್ನ ಹಿಂದೆ ಮುಂದೆ ಸೇರಿ ಅದನ್ನ ಅನಲೈಸ್ ಮಾಡಬೇಕು ಹೊರತು ಪಿಕ್ ಅಂಡ್ ಚೂಸ್ ಮಾಡೋದ್ರ ಮೂಲಕ ಅದ್ರ ಬಗ್ಗೆ ಮಾತನಾಡಿದ್ರೆ ಪೋಸ್ಟ್ಮಾರ್ಟಮ್ ಮಾಡಿದ್ರೆ ಹೆಚ್ಚು ಏನು ಒಂದು ಗೌರವವನ್ನ ಕೊಡುವಂತ ಕೆಲಸವನ್ನ ಮಾಡಬಹುದು ಅನ್ನೋದು ನನ್ನ ಅನಿಸಿಕೆ. ಸರಿ, ಆದ್ರೆ ಅವ್ರ ಮಾತುಗಳನ್ನು ನೀವು ಸಮರ್ಥನೆ ಮಾಡ್ತಾ ಇದ್ದೀರಾ, ಇವರು ಗುಂಡಾವರ್ತನೆ ಮಾಡಿದ್ರು ಅಂತ ಹೇಳ್ತೀರಾ ಅಲ್ವಾ ಸರ್? ಹಾಗಾಗಿ ಅವರ ಮಾತನ್ನು ಸಹ ಅವರ ಪದ ಬಳಕೆ ಬಗ್ಗೆ ಸಹ ನಿಮ್ಮೆಲ್ಲ ಸರಿ ಇದ್ರೆ ಸರಿ, ತಪ್ಪಾದ ತಪ್ಪನ್ನು ಒಂದೇ ಒಂದು ಮಾತನ್ನ ಎಲ್ಲಾರು ಹೇಳಿದ್ದಾರೆ. ವಿಧಾನಸೌಧ ನಿಮ್ಮ ಅಪ್ಪನ ಆಸ್ತಿನ ಕೂಡ ಖಂಡಿಸ್ತೀವಿ. ಮಾತಿನ ಭರಾಟೆಯಲ್ಲಿ ಈಶ್ವರಪ್ಪ ಅವರು ಮಾತಾಡಿದ್ದನ್ನ ನಾವು ಯಾವಾಗಲೂ ಕೂಡ ಸಮರ್ಥಿಸಿಕೊಳ್ತಿಲ್ಲ. ಆದ್ರೆ ವಿಧಾನಸೌಧದಲ್ಲಿ ಒಬ್ಬ ಹಿರಿಯ ಸಚಿವನ ಮಾತಿಗೆ ಅವರು ಬಂದಂತ ಶೈಲಿಯನ್ನ ಸಾರ್ವಜನಿಕರು ಖಂಡಿಸ್ತಿದ್ದಾರೆ ಅನ್ನೋ ಮಾಹಿತಿ ನಿಮ್ಗೆ ಕೊಡ್ತಾ ಇದ್ದೀನಿ. ನಾನ್ ಖಂಡಿಸ್ತಿರೋದ್ರ ಜೊತೆ ಸಾರ್ವಜನಿಕರು ಮಾತಾಡಿದ್ದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ, ಅದ್ರ ವಿಮರ್ಶನೆ ಸಾರ್ವಜನಿಕರು ಬಿಡೋಣ. ನಿಮ್ಮ ಅಭಿಪ್ರಾಯ ಏನು ಸರ್? ನನ್ನ ಅಭಿಪ್ರಾಯನ ಹೇಳಿದ್ದು, ಸಾರ್ವಜನಿಕವಾಗಿ ಅವ್ರು ಮಾತಾಡಿರೋದಂತದ್ದು, ಈಶ್ವರಪ್ಪ ಅವ್ರು ಮಾತಾಡಿರೋದು, ಸದನದಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನು ಉಲ್ಲೇಖಿಸಿ ಅವರ ತಂದೆಯ ಬಗ್ಗೆ ಮಾತನಾಡಿರುವಂತದ್ದು ಒಪ್ಪ ಅಂತ ವಿಚಾರ ಅಲ್ಲ, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಅದಕ್ಕೆ ಅವರು ಮಾಡಿದಂತ ಏನು ಹಾವಭಾವ ಇದೆಯಲ್ಲ, ಅದನ್ನ ಯಾರು ಕೂಡ ಒಪ್ಪಲ್ಲ ಅನ್ನೋದನ್ನ ಜನಸಾಮಾನ್ಯರು ಹೇಳ್ತಿದ್ದಾರೆ. ಅದನ್ನ ನಿಮ್ ಮೂಲಕ ಜನಸಾಮಾನ್ಯರಿಗೆ ಇದನ್ನ ಬಿಜೆಪಿ ಒಪ್ಪುತ್ತೆ ಅನ್ನೋದನ್ನ ತಿಳಿಸ್ತಾ ಇದೆ. ಶಿವಮೊಗ್ಗದಲ್ಲಿ ಹರ್ಷ ಹತ್ಯೆ ಆಗುತ್ತೆ, ನಂತರ ಒಂದು ಕೊಟ್ಟರು ಸಚಿವ ಜಾರಿ ಆಗುತ್ತೆ, ಮರುದಿನ ಶವಯಾತ್ರೆ ನಡೆದಾಗ ವೈಲೆಟ್ ಮಾಡಿದ್ರೆ ಹಿಂಸಾಚಾರ ಆಯ್ತು ನಮ್ಮ ದಿನಗಳಲ್ಲಿ ಅಂತ ಹೇಳಿ ಕಾಂಗ್ರೆಸ್ ಆಗುತ್ತೆ. ಕಾಂಗ್ರೆಸ್ ಅವ್ರಿಗೆ 144 ಸೆಕ್ಷನ್ ಹಾಕಿದ್ವಿ, ಮೇಕೆದಾಟು ಯಾಕೆ ಪಾದಯಾತ್ರೆ ಹೋದ್ರು ಅಂತ ಹೇಳಿ ಕಾಂಗ್ರೆಸ್ ಅವ್ರನ್ನ ಕೇಳಿ, ಅವ್ರ ಪ್ರಶ್ನೆಗೆ ಅವರಲ್ಲೇ ಉತ್ತರ ಸಿಗುತ್ತೆ. ಅವ್ರು ಮಾಡ್ತಾರೆ ಅಂತಲ್ಲ, ಅವರು ಹೋರಾಟ ಮಾಡ್ತಾ ಇದಾರೆ. ನಮ್ಗೆ ನಮ್ಮ ಕಾರ್ಯಕರ್ತನೊಬ್ಬ ಹತ್ಯೆ ಆದಾಗ ಅವನ ಶವಯಾತ್ರೆಯಲ್ಲಿ ಒಬ್ಬ ಸಚಿವನಾಗಿ ಪಾಲ್ಗೊಂಡಿಲ್ಲ, ಒಬ್ಬ ಸಮಾಜದ ವ್ಯಕ್ತಿಯಾಗಿ ಅವ್ರು ಪಾಲ್ಗೊಂಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ನಗರಸಭೆ ಅಧ್ಯಕ್ಷ ಆರ್ ಮೋಹನ್, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಲಲಾಟ್ ಮೂರ್ತಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಲೋಹಿತ್ ಜಂಬರಡಿ, ಜಿಲ್ಲಾ ವಕ್ತಾರ ಸುರೇಶ್ ಕುಮಾರ್, ಸಹ ವಕ್ತಾರರಾದ ವೇದಾವತಿ, ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ವೇಣುಗೋಪಾಲ್, ಗ್ರಾಮಾಂತರ ಅಧ್ಯಕ್ಷ ರಂಗನಾಥ್ ಇತರರು ಉಪಸ್ಥಿತರಿದ್ದರು. ಕುಬಾ ಟ್ರಸ್ಟ್, ಸೆಂಟ್ರಲ್ ಡಯಾಗ್ನೋಸ್ಟಿಕ್ ಲ್ಯಾಬ್ ಹಾಗೂ ಜನಪ್ರಿಯ ಆಸ್ಪತ್ರೆ ಮತ್ತು ಸುನಂದ ಐ ಹಾಸ್ಪಿಟಲ್ ಇವರ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ಶಿಬಿರ ಹಾಸನ ಶರೀಫ್ ಕಾಲೋನಿಯ ಕುಬಾ ಭವನದಲ್ಲಿ ನಡೆಯಿತು. ಉಚಿತ ಆರೋಗ್ಯ ಶಿಬಿರದಲ್ಲಿ ಫಿಸಿಷಿಯನ್, ಮೂಳೆ ಮತ್ತು ಕೀಲು ತಜ್ಞರು, ಸ್ತ್ರೀರೋಗ ತಜ್ಞರು, ನೇತ್ರ ತಪಾಸಣೆ, ದಂತ ಚಿಕಿತ್ಸೆ, ಬಿಪಿ ಶುಗರ್, ರಕ್ತದ ಗುಂಪು, ನ್ಯೂರೋಸರ್ಜನ್ ಇವರುಗಳಿಂದ 300 ಹೆಚ್ಚು ಸಾರ್ವಜನಿಕರು ತಪಾಸಣೆ ಸೇವೆ ಪಡೆದರು. ಕಾರ್ಯಕ್ರಮದಲ್ಲಿ ಡಿಎಚ್ಒ ಸತೀಶ್,
ಟಿಎಚ್ಒ ವಿಜಯನ್, ಡಾಕ್ಟರ್ ಟೋಬೋ, ಡಾಕ್ಟರ್ ಬಶೀರ್, ಡಾಕ್ಟರ್ ಚಿರಂತ್, ಡಾಕ್ಟರ್ ಸುನಂದ, ಡಾಕ್ಟರ್ ನಾಹಿದ್, ಡಾಕ್ಟರ್ ಸುಹೇಲ್, ಡಾಕ್ಟರ್ ನಯನ್, ಖುಬಾ ಟ್ರಸ್ಟ್ ಅಧ್ಯಕ್ಷ ಅಬ್ದುಲ್ ಬಶೀರ್, ಕಾರ್ಯದರ್ಶಿ ಅತೀಕ್, ಸದಸ್ಯರಾದ ತೌಫಿಕ್ ಅಹಮದ್, ಇಲಿಯಾಸ್, ಆದಿಲ್, ರೆಹಮಾನ್, ಮುಕ್ತಯಾರ್, ಸಮಾಜ ಸೇವಕರಾದ ತಾಜ್ ಸಾಬ್, ನಿವೃತ್ತ ಅಧಿಕಾರಿ ಅಬ್ದುಲ್ ಬಶೀರ್ ಇತರರು ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಹಾಸನದ ಮಹಾರಾಜ ಪಾರ್ಕ್ ಹೋರಾಟ ನನ್ನ ವಿರೋಧದ ರಾಜಕೀಯ ಪ್ರಾಯೋಜಿತ, ಶಾಸಕ ಪ್ರೀತಂ ಸೇಗೌಡ ಆರೋಪ. ರಷ್ಯಾದ ಆಕ್ರಮಣಕ್ಕೆ ತುತ್ತಾಗಿ ಉಕ್ರೇನ್ನಲ್ಲಿ ಸಿಲುಕಿರುವ ಜಿಲ್ಲೆಯ ಐವರು ಮೆಡಿಕಲ್ ವಿದ್ಯಾರ್ಥಿಗಳ ಕುಟುಂಬದಲ್ಲಿ ಆತಂಕ, ಶೀಘ್ರ ತವರೂರಿಗೆ ಕರೆತಲು ಸರ್ಕಾರಕ್ಕೆ ಮನವಿ. ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ 3 ದಿನಗಳ ಸರ್ಕಾರಿ ನೌಕರರ ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಡಿಸಿ ಚಾಲನೆ. ಹಿಜಾಬ್ ವಿಚಾರಕ್ಕೆ ಸಂಬಂಧಿಸಿದಂತೆ ಕೋರ್ಟಿನ ಅಂತಿಮ ತೀರ್ಪು ಬರುವ ತನಕ ಕೆಲವು ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವಂತೆ ಸುನ್ನಿ ಯುವಜನ ಸಂಘ ಸರ್ಕಾರಕ್ಕೆ ಮನವಿ. ಹಾಸನ ಜಿಲ್ಲೆಯ ವಿವಿಧೆಡೆ ಅಕ್ರಮ ಗಾಂಜಾ ಮಾರಾಟ ಮಾಡುತ್ತಿದ್ದ 7 ಮಂದಿಯ ಬಂಧನ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಾರ್ತಾ ಪ್ರಸಾರದಲ್ಲಿ. ನೋಡ್ತಾ ಇರಿ ಸುದ್ದಿಯ ಸಿಂಹಾಸನ, ನಮ್ಮ ಹಾಸನ ಟಿವಿ. ಸಬ್ಸ್ಕ್ರೈಬ್ ಮಾಡಿ ನಮ್ಮ ಹಾಸನ ಟಿವಿ ಯೂಟ್ಯೂಬ್ ಚಾನಲ್, ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ ಕ್ಷಣ ಕ್ಷಣದ ಅಪ್ಡೇಟ್ಸ್ ಗಳನ್ನ ಪಡೆದುಕೊಳ್ಳಿ.